ಹಲೋ ಹಾಯ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ನಮಸ್ಕಾರ ಎಲ್ರಿಗೂ. ಲಾಸ್ಟ್ ಟೈಮು ನಾನು ಇದು ರೆಸಿಪಿ ಹಾಕಿದ್ದೆ. ಆಗ ಅವರೊಬ್ಬರು ಕಮೆಂಟ್ ಮಾಡಿದ್ರು, ಏನು ನುಗ್ಗೆ ಸೊಪ್ಪು ಕೂಡ ತಿಂದಿರಾ ಅಂತ ಹೇಳ್ಬಿಟ್ಟು. ಅಂದರೆ ನೀರಂಶ ಜಾಸ್ತಿ ಇರೋದ್ರಿಂದ ಸೊಪ್ಪು, ನೀವು ನುಗ್ಗೆಕಾಯಿ ತಿಂದಿರ್ತೀರಾ, ಆದರೆ ನುಗ್ಗೆ ಸೊಪ್ಪು ಕೆಲವೊಬ್ಬರು ತಿಂದಿರೋದಿಲ್ಲ. ಸೊ ಅಂಥವ್ರಿಗಾಗಿ ಈ ರೆಸಿಪಿ ಸಕ್ಕತ್ತಾಗಿರುತ್ತೆ. ನನಗಂತೂ ಯಥಾತಥ್ವ ಇಷ್ಟ. ಅದು ಬೇರೆ ವೆದರ್ ಕೂಡ ಕೋಲ್ಡ್ ಆಗಿದೆ. ಸೊ ಈ ಟೈಮಲ್ಲಿ ಈ ಥರ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಬಾಡಿ ಹೀಟಾಗಿರುತ್ತೆ, ಕೋಲ್ಡ್ ಅನ್ನೋದು ಆಗೋದಿಲ್ಲ. ಸೊ ಹಾಗಾಗಿ ಈ ಟೈಮ್ಗೆ, ಈ ಸೀಸನ್ಗೆ ನುಗ್ಗೆ ಸೊಪ್ಪು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇವತ್ತಿನ ರೆಸಿಪಿ ಬಂದು ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಲ್ಲಿ ನಾನು ಬೇಳೆ ಮತ್ತು ಸೊಪ್ಪು ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಈಗ ನೀರು ಕುದಿ ಬರೋವರೆಗೂ ಇಟ್ಕೊಂಡು, ಅದಾದಮೇಲೆ ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು, ಜೊತೆಗೆ ಒಂದೆರಡು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆನೇ ಬೇಯಿಸ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಸೊಪ್ಪು ಹಾಕಿದ್ಮೇಲೆ ಕೂಡ ಟೊಮೆಟೊ ಬೇಯಿಸ್ಕೋಬೋದು, ಆದರೆ ಆ ಟೈಮಲ್ಲಿ ಸೊಪ್ಪಿನ ಮಧ್ಯದಲ್ಲಿ ಸಿಕ್ಕಾಕೊಂಡ್ರೆ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಈಗಲೇ ಹಾಕಿ ತೆಗ್ದಿಡ್ತಾ ಇದ್ದೀನಿ. ಬೇಯಿಸ್ಕೊಂಡಾದ್ಮೇಲೆ ಈಗ ಸೊಪ್ಪು ಹಾಕಬೇಕು. ಇದರಲ್ಲಿ ಈ ನುಗ್ಗೆ ಸೊಪ್ಪಲ್ಲಿ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ, ಆಮೇಲೆ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ಹೊಟ್ಟೆ ಉರಿ ಏನಾದರೂ ಇದ್ದರೆ ಇದನ್ನು ತಿನ್ನೋದ್ರಿಂದ ಹೊಟ್ಟೆ ಉರಿ ಕಮ್ಮಿ ಮಾಡಿ ಹೊಟ್ಟೆ ಹಸಿವು ಜಾಸ್ತಿ ಮಾಡುತ್ತೆ. ಹಾಗೆಯೇ ಡಯಾಬಿಟೀಸ್ಗೆ ಮತ್ತು ಬಿ ಪಿಗೆ ತುಂಬಾ ಒಳ್ಳೆಯದು, ಹಾರ್ಟ್ಗೆ ತುಂಬ ಒಳ್ಳೆಯದು, ಕೆಟ್ಟ ಕೊಲೆಸ್ಟ್ರಾಲ್ನ ಕೂಡ ಕಂಟ್ರೋಲಿಗೆ ತರುತ್ತೆ ಈ ನುಗ್ಗೆ ಸೊಪ್ಪು. ಸೊ ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಆದರೂ ತಿನ್ನೋದಕ್ಕೆ ಟ್ರೈ ಮಾಡಿ. ಸೊ ಈಗ ಬೇಳೆ ಒಂದು 75% ಬೆಂದಿದೆ. ಈಗ ಅದರ ಜೊತೆಗೆ ನಾನು ಚೆನ್ನಾಗಿ ವಾಶ್ ಮಾಡಿರೋ ಅಂಥ ನುಗ್ಗೆ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಇದು ಒಂದು 75% ಬೇಳೆ ಬೆಂದಾದಮೇಲೆ ಸೊಪ್ಪು ಹಾಕ್ಕೊಳ್ಳಿ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಈಗ ಸ್ವಲ್ಪ ಕಲ್ಲುಪ್ಪು ಕೂಡ ಹಾಕೊತಾ ಇದ್ದೀನಿ. ಈಗ ಅದು ಬೇಯೋ ಅಷ್ಟೊತ್ತಿಗೆ ಈ ಕಡೆ ನಾವು ಖಾರ, ಉಪ್ಸಾರ್ದು ಖಾರ ಬರುತ್ತೆ. ಸೊ ಅದನ್ನು ನಾವು ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಈಗ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಕೂಡ ಹಾಕಿದ್ದೀನಿ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಕಲರ್ಗೆ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಖಾರಕ್ಕೆ ಬಂದು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸೊ ಅದನ್ನು ಆಗಲೇ ನಾವು ಟೊಮೆಟೊ ತೆಗ್ದಿಟ್ವಲ್ಲ, ಅದೇ ಜಾರ್ಗೆ ಒಣಮೆಣ್ಸಿನ್ಕಾಯಿ ಹಾಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಸ್ವಲ್ಪ ಹುಣಸೆ ಹಣ್ಣು ಹಾಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬೇಳೆ ಮತ್ತು ಸೊಪ್ಪು ಹಾಕ್ತಾಯಿದ್ದೀನಿ ಲೈಟಾಗಿ. ಸೊ ಇದು ಬಿಸಿ ಆರಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದು ಬಿಸಿ ಆರೋ ಅಷ್ಟೊತ್ತಿಗೆ ನಾವು ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಈಗ ಅದೇ ಎಣ್ಣೆಗೆ ಇದು ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಂದೆರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಣಮೆಣ್ಸಿನ್ಕಾಯಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಫ್ರೈ ಬೇಗ ಈರುಳ್ಳಿ ಫ್ರೈ ಆಗಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸೊ ಈ ಥರ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಸೊಪ್ಪು ಬಗ್ಗಿಸ್ಕೊಂಡು ನೀರನ್ನ ಸಪ್ರೇಟ್ ಇಟ್ಕೊಂಡು ಈಗ ಸೊಪ್ಪನ್ನ ಮಾತ್ರ ಹಾಕೊತಾ ಇದ್ದೀನಿ ನಾನು. ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸೊಪ್ಪಿಗಿಂತ ಇವಾಗ ಸೊಪ್ಪು ಬೇಯಿಸ್ಕೊಂಡಿರೋ ಅಂಥ ನೀರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕೊನೆಯಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸೊಪ್ಪಿಗೆ ನಾನು ಆಗಲೇ ಉಪ್ಪು ಹಾಕಿದ್ದೆ ಬೇಯಬೇಕಾದ್ರೇ, ಹಾಗಾಗಿ ಕಡಿಮೆ ಇದ್ದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಸೊಪ್ಪು ರೆಡಿ ಆಯಿತು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಇನ್ನೊಂದು ಟಿಪ್ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ದೊಡ್ಡ ಪತ್ರೆ ಅಂತ ಕರೀತಾರೆ. ಏಕೆಂದರೆ ಈಗ ಕೋಲ್ಡ್ ಸೀಸನ್ ನಡೀತಾ ಇದೆ, ಯಾರಿಗೆ ನೋಡಿದ್ರು ಕೋಲ್ಡು, ಕೆಮ್ಮು ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇದು ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು 2 ಮೆಣಸು ಹಾಕ್ಕೊಂಡು ತಿನ್ನೋದ್ರಿಂದ ಕೆಮ್ಮನ್ನ ಕಂಟ್ರೋಲ್ ಮಾಡ್ಬೋದು. ಹಾಗೆ ತುಳಸಿ ಎಲೆ ಎಲ್ಲರ ಮನೆ ಹತ್ರ ಕೂಡ ಇರುತ್ತೆ. ನಿಮಗೆ ಗೊತ್ತಿರೋ ಪ್ರಕಾರ ತುಳಸಿ ಬಂದು ಮೆಡಿಸಿನಲ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಹಾಗಾಗಿ ಬೆಳಗ್ಗೆ ಟೈಮ್ ಯಾರಿಗೆಲ್ಲ ಕೋಲ್ಡ್ ಇರುತ್ತೆ ಅಂಥವರು ಬೆಳಗ್ಗೆ ಟೈಮು ಒಂದೊಂದು 2 ಎಲೆ ತಿನ್ನೋದ್ರಿಂದ ನೀವು ಡೈಲಿ ಕೋಲ್ಡ್ ಆಗೋ ಅಂಥವ್ರಿಗೆ ಕೋಲ್ಡ್ ಆಗ್ದಂಗೆ ತಡೀಬೋದು. ಸೊ ಈ ಟಿಪ್ ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು, ವರ್ಕ್ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆಯೇ ಯಾರಿಗೆಲ್ಲ ಕೋಲ್ಡ್ ಬಾಡಿ ಇರುತ್ತೆ, ಸೊ ಕೋಲ್ಡ್ ಸೀಸನ್ನಲ್ಲಿ ತುಂಬಾ ಕೋಲ್ಡ್ ಆಗುತ್ತೆ. ಸೊ 2 ತುಳಸಿ ಎಲೆ ತಿನ್ನೋದ್ರಿಂದ ತುಳಸಿ ಹೀಟ್, ಹಾಗಾಗಿ ಇದು ಕಂಟ್ರೋಲಿಗೆ ತರುತ್ತೆ. ಅಂದರೆ ಕೆಮ್ಮು, ಕೋಲ್ಡು ಆಗ್ದಂಗೆ ತಡೆಯುತ್ತೆ ತುಳಸಿ. ಹಾಗಾಗಿ ಬೆಳಗ್ಗೆ ಟೈಮು ಒಂದೊಂದು 2 ಎಲೆ ತಿನ್ನಿ ಸಾಕು.
ಸಪೋಸ್ ನಿಮ್ಮ ಹತ್ರ ಇಲ್ಲ ಅಂತಂದರೆ, ಗಿಡ ಇಲ್ಲ ಅಂತಂದರೆ ಹೊರಗಡೆ ಒಂದು ಮೊಳ ತೊಗೊಂಬಂದು ಇಟ್ಕೊಂಡ್ರೆ ಆರಾಮಾಗಿ ಒಂದು ವಾರ ಅಟ್ಲೀಸ್ಟ್ 3 ಡೇಸ್ ಆದರೂ ಆಗುತ್ತೆ. ಒಂದೊಂದು 2 ಎಲೆ ತಿನ್ಕೊಳ್ಳೋಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಆರಾಮಾಗಿ ತಿನ್ಕೋಬೋದು. ಸೊ ಈ ಕಡೆ ಬಂದು ಖಾರನೂ ರೆಡಿಯಾಗಿದೆ, ಹಾಗೆ ಸೊಪ್ಪು ನೀರು ಕೂಡ ರೆಡಿಯಾಗಿದೆ. ಈ ಕಡೆ ನಾನು ಆಗಲೇ ಸ್ವಲ್ಪ ಮುದ್ದೆ ಮಾಡಿ ಇಟ್ಕೊಂಡಿದ್ದೆ. ಈಗ ಆ ನೀರು ಜೊತೆಗೆ ಸ್ವಲ್ಪ ಖಾರ ಹಾಕ್ಕೊಂಡು ಈಗ ಸೊಪ್ಪು ಪಕ್ಕದಲ್ಲಿ ಇಟ್ಕೊಂಡು, ಇದು ರಾಗಿ ಮುದ್ದೆಗಂತೂ ಸಖತ್ ಟೇಸ್ಟಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿಬಿಟ್ಟು ಹೇಳಿ. ನನಗೆ ಹೀಟ್ ಆಗುತ್ತೆ ಅಂತ ಹೇಳಿ ನಾನು ಲೆಮನ್ ಹಿಂಡ್ತಾ ಇದ್ದೀನಿ. ಸೊ ನಾನು ಲೆಮನ್ ಹಾಕ್ಕೊಂಡು ತಿಂತೀನಿ. ಇಷ್ಟ ಆಗೋರು ಹಂಗೆ ತಿನ್ಬೋದು, ಇಷ್ಟ ಇಲ್ಲ ಅಂತಂದರೆ ಹಾಗೆ ತಿನ್ಬೋದು. ನಾನಿಲ್ಲಿ ಲೆಮನ್ ಹಾಕ್ಕೊಂಡು ತಿಂತೀನಿ, ಏಕೆಂದರೆ ಹೀಟ್ ಆಗಬಾರ್ದು ಅನ್ನೋ ಒಂದೇ ಒಂದು ರೀಸನ್ಗೆ. ತುಂಬ ಹೀಟ್ ಇದು, ಓವರ್ ಹೀಟ್ ಅನ್ನೋದು ಒಂದು ಬಿಟ್ಟರೆ ಬೇರೆ ಇನ್ಯಾವ ಡಿಸಡ್ವಾಂಟೇಜು ಇಲ್ಲ. ಸೊ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಹೇಳೋದಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.